ನಾನು ಕೇಳ್ತೀನಿ ನರೇಂದ್ರ ಮೋದಿ ಅವರಿಗೆ ಬಸವರಾಜ ಬೊಮ್ಮಾಯಿ ಅವರಿಗೆ 1 ರೂಪಾಯಿನಾರು ಕೊಟ್ಟಿದ್ದೀರೇನ್ರಿ ಕಬ್ಬು ಬೆಳೆಗಾರರಿಗೆ ಕೊಟ್ಟಿದ್ದಾರೇನ್ರಿ ಏನು ಬಡ್ಡಿ ಕೊಟ್ಟ ಕೊಟ್ಟಿದ್ದಾರ ರೈತರ ಬಗ್ಗೆ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಎಲ್ಲಪ್ಪ ಮಾಡ್ತೀಯ ನಮ್ದು ಡಬಲ್ ಇಂಜಿನ್ ಸರ್ಕಾರ ಇದೆ ದುಪ್ಪಟ್ಟು ಮಾಡ್ತೀವಿ ಮಾಡಲಿಲ್ಲ ನರೇಂದ್ರ ಮೋದಿ ಅವರು ಮಾಡಲಿಲ್ಲ ಬಸವರಾಜ ಬೊಮ್ಮಾಯಿ ಅವರು ಮಾಡಲಿಲ್ಲ ನಾನು 7 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೆ ಹೌದಲ್ಲ ಹೌದಲ್ಲ ಈಗ ಎಷ್ಟು ಕೆಜಿ ಬರ್ತಾ ಇದೆ 5 ಕೆಜಿ ಯಾಕೆ 2 ಕೆಜಿ ಯಾಕೆ ಕಡಿಮೆ ಮಾಡಿದ್ರಿ ಬಸವರಾಜ ಬೊಮ್ಮಾಯಿ ಏನು ನಿಮ್ಮ ಅಪ್ಪರ ಮನೆಯಿಂದ ಕೊಡ್ತಾ ಇದ್ದ ಟೋಪಿ ಕಂಪನಿಗಳ ಐಪಿಓ ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವರು ನೋಡಿ ಹೆದರ್ಕೊಂಡಿದ್ದೀರಾ ಬೆಸ್ಟ್ ಐಪಿಓ ಹೂಡಿಕೆ ಮಾಡಬೇಕಾ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ ಐಪಿಓ ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ ಮನೆಯಿಂದ ಕೊಡ್ತಾ ಇದ್ದ ನಾವು 7 ಕೆಜಿ ಕೊಡೋದಲ್ಲ ನಾವು ಅಧಿಕಾರಕ್ಕೆ ಬಂದ್ರೆ 10 ಕೆಜಿ ಅಕ್ಕಿಯನ್ನು ಕೊಡ್ತೇವೆ 10 ಕೆಜಿ ಬೇಕೋ ಬೇಡ 10 ಕೆಜಿ ಬೇಕೋ ಬೇಡ 10 ಕೆಜಿ ಬೇಕು ಅನ್ನೋದಾದ್ರೆ ಮಹಿಳೆಯರಿಗೆ ನಿಮ್ಮಲ್ಲಿ ಮನವಿ ಮಾಡ್ತೇನೆ ಎಲ್ಲ ಮಹಿಳೆಯರು ಕೂಡ ಈ ಬಿಜೆಪಿಯನ್ನು ಕಿತ್ತೆಸೆದು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರತಕ್ಕಂತ ಕೆಲಸವನ್ನು ಮಾಡಬೇಕು ಮಾಡ್ತೀರಿ ಅಲ್ವಾ ಮಾಡ್ತೀರಿ ಆಮೇಲೆ ನಾಳೆ ಯಾರದೋ ಮಾತು ಕೇಳಕ್ಕೆ ಹೋಗಬೇಡಿ ಚರಂತಿ ಮಟ್ಟ ಹೇಳಿದ್ರು ಬಂದು ಅಂತ ಕೇಳಕ್ಕೆ ಹೋಗಬೇಡಿ ಚರಂತಿ ಮಟ್ಟ ಹೇಳಿದ್ರು ಅಂತ ಬಂದು ಕೇಳಕ್ಕೆ ಹೋಗಬೇಡಿ ಏಯ್ ಏನು ಹೋಗ್ತಾ ಇದ್ದಾರಾ ಏನಂತೆ ನಿಲ್ಲಿಸಬೇಕಾ ಏಯ್ ಕೂತ್ಕೊಳ್ಳಿ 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 ಮುನಿಯಪ್ಪನವರು ಏಯ್ ಕೂತ್ಕೊಳ್ಳ್ರಿ ಏಯ್ ಈ ಕಡೆ ನೋಡಿ ಅವನು ಯಾರಮ್ಮಲ್ಲ ಏಯ್ ಫೋಟೋ ತೆಗೆಯುವನು ಈ ಕಡೆ ನೋಡು ನೀ ಫೋಟೋ ತೆಗೆಯದವರು ಹೋಗಿ ಆಚೆಗೆ ನಾವು ಅಧಿಕಾರಕ್ಕೆ ಬಂದ್ರೆ ಭೂಮಿ ಕಳ್ಕೊಂಡಿರ್ತಕ್ಕಂತ ರೈತರಿಗೆ ನ್ಯಾಯಸಮ್ಮತವಾದಂತ ಪರಿಹಾರವನ್ನ ಕೊಡ್ತೇವೆ ಅಂತಕಂತ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನ್ಯಾಯಸಮ್ಮತವಾದಂತ ಪರಿಹಾರವನ್ನ ಎಲ್ಲ ಲ್ಯಾಂಡ್ ಲೂಸರ್ಸ್ ಗೆ ಅಪ್ಪರ ಕೃಷ್ಣಕೋಸ್ಕರ 1000 ಈಗ ಎಷ್ಟು ಅಡಿ ನೀರು ಆಗದು 1524 256 524.256 जमीन कल्कू परहारे इवर योग्यते हत्तु वर्ष नोटिफिकेशन आगे इवर कई नेप कुंट नेप हेकंड ಕಾರ್ಜೋಳ ಬಸವರಾಜ ಬೊಮ್ಮಾಯಿ ಈಗಾಗುತ್ತೆ ಆಗಾಗುತ್ತೆ 3.5 ವರ್ಷದಿಂದ ಸರ್ಕಾರದ ಮೇಲೆ ಒತ್ತಡ ಹಾಕಕಾಗಲಿಲ್ಲ ಡಬಲ್ ಇಂಜಿನ್ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದವರು ಯಾರು ಯಾರು ಮಾಡಿದ್ರು ಇವರು ಭರವಸೆ ಕೊಟ್ಟಿದ್ರು 2018 ರಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಬ್ಯಾಂಕ್ ಸಾಲ 1 ಲಕ್ಷ ಸರ್ಕಾರಿ ಬ್ಯಾಂಕ್ಗಳ ಸಾಲ 1 ಲಕ್ಷ 1 ಲಕ್ಷದವರೆಗೆ ಸಂಪೂರ್ಣ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು 1 ರೂಪಾಯಿನಾರು ಮನ್ನಾ ಮಾಡಿದ್ರಾ ಮಾಡಿದ್ರಾ ನಾವು ಅಧಿಕಾರದಲ್ಲಿ ಇದ್ದಾಗ ನಾನು ಏನು ಭರವಸೆ ಕೊಟ್ಟಿರಲಿಲ್ಲ
ಆದರೂ ರೈತರು ಕಷ್ಟದಲ್ಲಿದ್ದಾರೆ, ಬರಗಾಲ ಇದೆ ಅಂತ ಹೇಳಿ 8165 ಕೋಟಿ ಟೋಪಿ ಕಂಪನಿಗಳ ಐಪಿಓ ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ ಐಪಿಓ ಹೂಡಿಕೆ ಮಾಡಬೇಕಾ? ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ ಐಪಿಓ ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.